ಹಾರುವ ಆಸೆ, ಚುಕ್ಕಿಗೆ ಮಿನುಗುವ ಆಸೆ, ನವಿಲಿಗೆ ನರ್ತಿಸುವ ಆಸೆ, ಕೋಗಿಲೆಗೆ ಕೂಗಿ ಹಾಡ್ಬೇಕೆಂಬ ಆಸೆ, ಚಕೋರನಿಗೆ ಚಂದ್ರನ ಮನ ಬೆಳದಿಂಗಳಾಸೆ, ಬ್ರಹ್ಮರಕ್ಕೆ ಹೂವಿನ ಆಸೆ. ಆದರೆ ಈ ಕಾಳಿಂಗನಿಗೆ ಆಶೆ ಅಂತ ಇಲ್ಲ, ಸವಿತಿಯರ ಶೀಲದ ಆಸೆ. ಸವಿತಾ, ನಿತ್ತರ ಸಮಂಜರ ನರ್ತಿಸುವ ನಿನ್ನ ಭರ್ತನಾಟ್ಯವನ್ನು ನೋಡಿ ಹುಚ್ಚನಾಗಿ ಹೋಗಿದ್ದಾನೆ ಈ ಕಾಳಿಂಗ. ಆ ಕಲೆಗಾರ ಬ್ರಹ್ಮ ಅದ್ಯಾವ ಮತ್ತಿನಲ್ಲಿ ಕತ್ತಿಸಿ ಚಿತ್ರಿಸಿ ಕಳಿಸಿದ್ದಾನೋ ಆ ನಿನ್ನ ರೂಪವನ್ನು, ಆ ನಿನ್ನ ಕಡೆಗಣ್ಣಿನ ಕುಡಿ ಹುಬ್ಬಿನ ನೋಟಕ್ಕೆ, ಆ ನಿನ್ನ ನೀಟಾದ ಮೂಗುಸ್ತನಗಳ ಮೈಮಾಟಕ್ಕೆ ನಾ ಸೋತು ಹೋಗಿದ್ದೇನೆ. ಈ ಯಾವ ಅಮೃತ ದರಗಿನಿಂದ ಬಂದೆಯೋ ರಂಬೆಯಾಗಿ, ಸಕ್ಕರೆ ಗೊಂಬೆಯಂತೆ, ಎತ್ತ ಕಚ್ಚಿದರೂ ಸಿಹಿದ್ದಂತೆ, ಆ ನಿನ್ನ ಸಿಹಿಯಾದ ತುಟಿಯನ್ನು ಕಚ್ಚಿ ನನ್ನ ದಾಹವನ್ನು ತೀರಿಸಿಕೊಳ್ಳದಿದ್ರೆ ನನ್ನ ಹೆಸರು ಕಾಳಿಂಗನೇ ಅಲ್ಲ. ವಾಯುವರಕ್ಕೊಂದು ಅವಳೇ ಇತ್ತ ಕಡೆ ಬರುತ್ತಿದ್ದಾಳೆ ಅನ್ಸುತ್ತೆ. ಬರ್ಲೆ ಬರ್ಲೆ. ಸರ್, ನನಗೆ ಸ್ವಲ್ಪ ದಾರಿ ಬಿಡ್ತೀರಾ ಸರ್? ನಿನಗೆ ದಾರಿ ಬಿಡಬೇಕೆಂದೇ ಅಡ್ಡೈಸಿ ನಿಂತಿದ್ದೀನಿ ಸವಿತಾ. ಜಾತಕ ಪಕ್ಷಿಯಂತೆ ಕಾತರದಿಂದ ಕಾಯ್ತಾ ನಿಂತಿದ್ದೆ. ಅಷ್ಟರಲ್ಲಿ ತಾನು ಬಂದೇ ಬಿಟ್ರಲ್ಲ. ಓಹೋ, ಇರ್ಲಿ ಇರ್ಲಿ. ಅಷ್ಟೊಂದು ಆತರದಿಂದ ಎಲ್ಲಿಗೆ ಹೊರಟಿದ್ದೀರಾ? ನಾನು ಎಲ್ಲಿಗಾದ್ರೂ ಹೋಗುತ್ತೇನೆ, ಅದನ್ನು ಕೇಳೋದಕ್ಕೆ ನೀನ್ಯಾರು? ನಾನ್ಯಾರು? ಸವಿತಾ ಕೇಳು. ಅರ್ಜುನನಲ್ಲಿರ್ಬೇಕಾದ ಛಲ, ಭೀಮನಲ್ಲಿರ್ಬೇಕಾದ ಬಲ, ಕೌರವನಲ್ಲಿರ್ಬೇಕಾದ ನೆಲ, ಶಕುನಿಯಲ್ಲಿರ್ಬೇಕಾದ ಕುಲ, ಅಂತ ಕಲೆಯನ್ನು ಮೈಗಟ್ಟಿಸಿಕೊಂಡ್ರೆ ನನಗೆ ಕಾಳಿಂಗ ಅಂತಾರೆ. ಅರ್ಥ ಅರ್ಥ. ಈ ಊರ್ ಪೊಲೀಸ್ ಪಾಟೀಲ್ ಸಿದ್ದೇಗೌಡನ ಪರಮ ಸ್ನೇಹಿತ ಶಿಕಾರಿ ರಾಜ ಅಂತಾರೆ. ಓಹೋ, ಅರ್ಥವಾಯಿತು. ನಿಮ್ಮಂತವನ ಜೊತೆ ಮಾತನಾಡುವ ಅಗತ್ಯವಂತೂ ನನಗಿಲ್ಲ. ಮೊದಲು ನನಗೆ ದಾರಿ ಬಿಡಿ. ನಿನಗೆ ದಾರಿ ಬಿಡಬೇಕೆಂದೇ ಅಡ್ಡೈಸಿ ನಿಂತಿದ್ದೀನಿ ಸವಿತಾ. ಯಾಕಂದ್ರೆ ವರ್ಷ ನಿನಗೆ 18 ತುಂಬಿದರು, ಇನ್ನು ನಿನ್ನ ಕೊರಳಿಗೆ ತಾಳಿಯ 3 ಗಂಟೆವಿಲ್ಲೆಂದರೆ ಬಂಟನಾದ ನಾ ನಿನ್ನ ನೆಂಟಕ್ಕೆ ಬೆಳೆಸಿ ಕಂಠಸ್ತ್ರೀಯಾದ ನೀನು ಆ ಬ್ರಹ್ಮ ಗಂಟಿಗೆ ಒಪ್ಪಿಗೆ ನೀಡಿದರೆ 178 ಜಮೀನ್ದಾರನಾದ ಈ ಕಾಳಿಂಗ ನಿನ ಗಂಡನಾಗಿ ಬರುತ್ತಾನೆ. ಒಪ್ಪಿಕೋ. ಮುಚ್ಚು ಬಾಯಿ ಅವ್ಯಾಕಿ. ಹಾದಿ ಹಿಡಿದು ಹೋಗುವ ಹೆಣ್ಣು ಮಕ್ಕಳಿಗೆ ಮದುವೆ ಆಗುತ್ತೆ ಎಂದು ನಿನ್ನ ನಾಲ್ಗೆಯನ್ನು ಕತ್ತರಿಸಿ ಹಾಕ್ಬೇಕಾಗುತ್ತದೆ. ಎಚ್ಚರವಾಗಿರು. ಅದು ಈ ಶಿಕಾರಿ ಕರಿಕಾಳಿಂಗನಿಗೆ ಕೊರಳಿಗೆ ಹಾವು ಸುತ್ತಿಕೊಂಡು ಹರಣೆ ಒಂದು ಕ್ಷಣ ನಡೆಸಿದ ಈ ಕರಿಕಾಳಿಂಗನಿಗೆ ನೀನೆತ್ತಲದ ಹೆಣ್ಣಲೆ ಸವಿತಾ, ಸೀತಾ ಸಾವಿತ್ರಿ ಅಂತ ಗರ್ತಿಯಲ್ಲಿ ಬಾಳಿ ಹೋದ ಈ ನೆಲದಲ್ಲಿ ಅಹಲ್ಯ ದೇವಿ ಅಂತವಳೆ ಗಂಡನ ಶಾಪಕ್ಕೆ ಕಲ್ಲಾಗಿ ಬಿದ್ದಿದ್ದು ನೀ ನೆನಪಿಸಿಕೋ. ನೆನಪಿದೆಯೋ ಬಂಡ? ಆ ದೇವೇಂದ್ರನ ಮಾಯಬಾಬುವಕ್ಕೆ ಮರು ಹೋದಳು ಅಹಲ್ಯ ದೇವಿ. ಅವಳಿಗೆ ಮೋಸ ಮಾಡಿದ ಆ ಇಂದ್ರನ ಮೈ ತುಂಬ ಇವನೇ ಹುಟ್ಟಿದ್ದನು. ನೀನು ನೆನಪಿಸ್ಕೋ. ಇತಿಹಾಸ ಬಲ್ಲ ಬಿಲ್ಲವಂತೆ ಬಬ್ಬಿಸಬೇಡ ನನ್ನ ಮುಂದೆ. ಈ ಕಲಿಗ ಪ್ರಫುಲ್ಲನ ಮಗ ಮನಸ್ಸು ಮಾಡಿದರೆ ಕನಸಿನ ರಾಣಿಯಾದ ನಿನ್ನನ್ನು
ಈಗಲೇ ಸೀತೆ ಅಂತ ಒತ್ತೊಯ್ತೀನಿ ನೆನ್ಪಿರ್ಲಿ. ಏಯ್, ಅದೇ ಸೀತೆಯನ್ನು ಒತ್ತೊಯ್ದ ಆ ರಾವಣ ತನ್ನ 10 ತಲೆಯನ್ನು ಕಳೆದುಕೊಂಡು ಅವಳ ಗಂಡ ಶ್ರೀರಾಮನ ಕೈಯಲ್ಲಿ ಗಂಡನಿಲ್ಲದ ನಿನ್ನನ್ನು ತುಂಡು ಬಟ್ಟೆ ಇಲ್ಲದೆ ನಿಲ್ಲಿಸಿ ಮಲ್ಲಿಗೆ ಮೈಮನ ತುಂಬಿದ ಆ ನಿನ್ನ ನಿತಬಂಧನಗಳನ್ನು ಚಪ್ಪರಿಸಿ ಆ ಬಿಸಿ ಅಪ್ಪಿಗಲ್ಲಿ ನಿನ್ನನ್ನು ತಪ್ಪಿಕೊಂಡು ಸತ್ತ ಬದಿ ತಿಳಿಸುವೆ. ಬಾ, ಈ ತಾಳಿ ಕಟ್ಟಿ ಇಲ್ಲದ ಗಂಡ ಎಲ್ಲಿಂದ ಬರ್ತಾನೆ ನಿನ್ನನ್ನು ಕಾಪಾಡಲು, ನನ್ನೊಂದಿಗೆ ಹೋರಾಡಲು? ಏಯ್, ಬರ್ತಾನೋ ಬಂದು ಒಪ್ಪತ್ತಿಗೆ 20 ರೊಟ್ಟೆಯನ್ನು ತಿಂದು ತುಪ್ಪದಲ್ಲಿ ಕೈ ತೊಳೆದು ನಿಮ್ಮಂತ ಬಂಡರಿಗಾಗಿ ಸದಾ ಕೈಯಲ್ಲಿ ಕೊಡ್ಲಿ ಹಿಡಿದು ಸೊಟ್ಟು ಬಾರಿಸಿ ಬಂದೇ ಬರುತ್ತಾನೆ ನನ್ನ ಗಂಡನಾಗಿ. ಗಂಡನಿಲ್ಲದ ಬಾಯಿ ಮಾಡಿ ಬದಲಿಸುವ ಎಣ್ಣೆ ಯಾವ ಕಡೆಯಿಂದ ಎದ್ದು ಬರ್ತಾನೆ ಆ ನಿನ್ನ ಗಂಡ? ಸವಿತಾ, ನಾನೇ ಇಂದಿನಿಂದ ನಿನ್ನ ಪರ್ಮನೆಂಟ್ ಗಂಡ. ಬಾರೇ ಬಾ. ಏನಲೇ ರಣಹೇಳಿ ಕಾಳಿಂಗ, ಈ ಒಂಟಿ ಹೆಣ್ಣಿನ ಮೇಲೆ ಯಾವ ಮಗನ? ಹೇಯ್! ನನ್ನ ಈ ಪ್ರೇಮ ಗದ್ದೋಲಿಕೆಯಲ್ಲಿ ಎದ್ದ ಬಂದ ನೀನೊಳ್ಳೆ ಬೇಬರ್ಸೆ. ಪಾಂಚಾಲಿಗಾಗಿ ಕೌರವೇಶನ ತೊಡೆ ಮುರಿದ ಭೀಮ, ಸೀತೆಗಾಗಿ ರಾವಣ 10 ತಲೆ ಕತ್ತರಿಸಿದ ಶ್ರೀರಾಮ, ಎಂದು ಈ ಸವಿತೆಗಾಗಿ ನಿನ್ನ ಚಂಡನ್ನು ಕಡೆ ಓಡೋಡಿ ಬಂದ ಈ ಗಂಡು ಗರಿ ಬಲರಾಮ. ಲೇ ಬಲರಾಮ, ಗೌಡನನ್ನು ಎದುರಾಕೊಂಡು ಕರಿಯಣ್ಣನ ಕುಸ್ತಿಯಲ್ಲಿ ಒಗದೆ ಎಂದು ಮಾತ್ರಕ್ಕೆ ನೀನು ಗಂಡಗಲೆಂದ ಬಿರಿಬಾರ್ಲೆ ನನ್ನ ಮುಂದೆ. ಇವನು ಕ್ಷೇತ್ರೌಡಿ ಕಾಳಿಂಗ, ನೀನು ನನ್ನ ತಂಟೆಗೆ ಬರಬೇಡ. ಅಕಸ್ಮಾತ್ ಬಂದ್ರೆ ನಿನ್ನ ಹೆಣ ಇಲ್ಲೇ ಬರ್ತಲೇ ಮಗನ, ಹುಷಾರ್. ಲೇ ಮಗನ, ಸ್ಟೇಟ್ ರೌಡಿ ಕಾಳಿಂಗ ಲಪಂಗ, ನಾನು ಯಾರು ಗೊತ್ತೇ? ನಿಮ್ಮ